बता के टाइट कर। ಸೊ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿರುತ್ತೆ. ಸೊ ಇಲ್ಲಿ ಆ್ಯಕ್ಚುಲಿ ನಿಮಗೆ ಏನಾದರೂ ಸಪ್ಲೆ ಪಾತ್ರೆ ಏನೇ ತೊಗೊಬೇಕಾದ್ರೂ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಮ್ಯಾನುಫ್ಯಾಕ್ಚರು ಅಲ್ಲ, ಹೋಲ್ಸೇಲು ಅಲ್ಲ, ಆ್ಯಕ್ಚುಲಿ ಫ್ಯಾಕ್ಟ್ರಿ ಪ್ರೈಸ್ ಅಂತ ಹೇಳ್ಬೋದು. ತುಂಬಾ ಅಫೋರ್ಡಬಲ್ ರೇಂಜಲ್ಲಿ ಸಿಗುತ್ತೆ. ಮತ್ತು ನಿಮಗೆ ವ್ಯಾರಂಟಿ ಎಲ್ಲ 5 ವರ್ಷ ಕೊಡ್ತಾರೆ. 5 ವರ್ಷದವರೆಗೂ ಏನೇ ಆದರೂ ನೀವು ಬಂದು ರಿಟರ್ನ್ ಮಾಡ್ಬೋದು. ಸೊ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಮಸ್ತಾಗಿದೆ. ಸೊ ನನಗೆ ಏನೇನು ಸಿಗುತ್ತೆ, ಏನೇನು ವೆರೈಟಿ ಸಿಗುತ್ತೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬನ್ನಿ ಎಕ್ಸ್ಪ್ಲೋರ್ ಮಾಡೋಣ. ಆ್ಯಕ್ಚುಲಿ ಇವ್ರದ್ದು 3 ಜಾಗ ಇದೆ, ಒಂದು ಅಡ್ಮಿನ್ ಏರಿಯಾ, ಒಂದು ಮ್ಯಾನುಫ್ಯಾಕ್ಚರ್ ಏರಿಯಾ, ಒಂದು ಸ್ಟೋರಿಂಗ್ ಏರಿಯಾ. ಸೊ ನಾನು 3 ತೋರಿಸ್ತೀನಿ ನಿಮಗೆ, ಎಲ್ಲ ಕಂಪ್ಲೀಟ್ ಕವರ್ ಮಾಡಿ ತೋರಿಸ್ತೀನಿ. ಓಕೆ, ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಕಾವ್ಯಲಾಗ್. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇರೋರು 1 ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ, ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಓಕೆ, ಸೊ ನಾನು ಫಸ್ಟ್ ನಿಮಗೆ ಲೊಕೇಶನ್ ಡೀಟೇಲ್ಸ್ ಕೊಟ್ಬಿಡ್ತೇನೆ. ಇದು ಆ್ಯಕ್ಚುಲಿ ಜನತಾ ಹೋಟೆಲ್ ಅಂತ ನಾನು ನಿಮಗೆ ತೋರಿಸ್ತಾ ಇಲ್ಲ. ಸೊ ಇದು ಫೇಮಸ್ಸು ಬೊಮ್ಮಸಂದ್ರದಲ್ಲಿ. ಸೊ ನಿಮ್ಗೆ ಏನಾದರೂ ಲೊಕೇಶನ್ ಗೊತ್ತಾಗಿಲ್ಲ ಅಂದರೆ ಜನತಾ ಹೋಟೆಲ್ ಅಂದರೆ ಯಾರು ಬೇಕಾದರೂ ತೋರಿಸ್ತಾರೆ. ಮತ್ತು ನೀವು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾಗೆ ಬಂದುಬಿಟ್ಟು ರಾಜಮನಿ ಸ್ಟೀಲ್ ಇಂಡಸ್ಟ್ರಿ ಅಂತ ಗೂಗಲಲ್ಲಿ ಹಾಕಿದ್ರೆ ಆರಾಮಾಗಿ ನಿಮಗೆ ಲೊಕೇಶನ್ ತೋರಿಸುತ್ತೆ. ಆ್ಯಂಡ್ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ನಾನು ನಿಮಗೆ ಕೊಟ್ಟಿದ್ದೀನಿ. ನಿಮ್ಗೆ ಏನಾದರೂ ಡೌಟ್ ಆದರೆ, ಅಡ್ರೆಸ್ ಹುಡ್ಕೋದಕ್ಕೆ ಆಗಿಲ್ಲ ಅಂತ ಅಂದರೆ ಈ ನಂಬರ್ಗೆ ಕಾಲ್ ಮಾಡಿ. ಈ ನಂಬರ್ ಏನಾದರೂ ನಿಮಗೆ ರೀಚ್ ಔಟ್ ಆಗ್ತಿಲ್ಲ ಅಂದರೆ ಸೆಕೆಂಡ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಅಂದರೆ ಕ್ಯಾಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ. ಸೊ ಏನಾದರೂ ಬಿಸಿ ಬಂತು ಅಥವಾ ನಾಟ್ ರೀಚಬಲ್ ಬಂತು ಅಂದರೆ ಸೆಕೆಂಡ್ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಸೊ ಬೊಮ್ಮಸಂದ್ರಗೆ ಬಂದು ನೀವು ರಾಜಮನಿ ಸ್ಟೀಲ್ ಇಂಡಸ್ಟ್ರಿ ಅಂತ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನೀವು ಗೂಗಲ್ ಮ್ಯಾಪ್ಸ್ ಹಾಕಿದ್ರೆ ಚೆಕ್ ಮಾಡೋದು ತುಂಬಾ ಕಷ್ಟ ಆಗೋಲ್ಲ. ಇದು ಎಲೆಕ್ಟ್ರಾನಿಕ್ ಸಿಟಿ, ಆದಮೇಲೆ ಬರುತ್ತೆ ಬೊಮ್ಮಸಂದ್ರ. ಸೊ ಡೆಫಿನೆಟ್ಲಿ ವಿಸಿಟ್ ಮಾಡಿ, ಲೊಕೇಶನ್ ಡೀಟೇಲ್ಸ್ ಎಲ್ಲ ನಾನು ಕರೆಕ್ಟಾಗಿ ಶೇರ್ ಮಾಡಿದ್ದೀನಿ. ಈಗ ನೆಕ್ಸ್ಟು ನಾನು ನಿಮಗೆ ಇಲ್ಲಿ ಏನೇನೆಲ್ಲ ಸಿಗುತ್ತೆ ಅಂತ ಹೇಳ್ತೀನಿ. ಆಲ್ಮೋಸ್ಟ್ ಎಲ್ಲ ಕಿಚನ್ ಐಟಮ್ಸ್ ಸಿಗುತ್ತೆ. ನಿಮಗೇನಾದರೂ ಅವ್ರ ಹತ್ರ ಇರೋದು ಇಲ್ಲ, ನಿಮಗೇನಾದರೂ ಇನ್ನೂ ಎಕ್ಸ್ಟ್ರಾ ಸ್ಪೆಷಲಾಗಿ ಬೇಕು ಅಂದರೆ ಅದನ್ನು ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ಸೊ ನಿಮಗೆ ಯಾವ ಥರ ಬೇಕೋ ಅದನ್ನು ಕೇಳಿಬಿಟ್ಟು ಅವ್ರ ಹತ್ರ ನೀವು ಆರಾಮಾಗಿ ಕಸ್ಟಮೈಸೇಷನ್ ಮಾಡಿಸ್ಕೊಬೋದು. ಸೊ ನನ್ನ ಪ್ರಕಾರ ಇದು ತುಂಬಾ ವರ್ತ್ ಅನಿಸುತ್ತೆ. ನಾವು ಯಾವುದೋ ಶೋರೂಮ್ಗೆ ಹೋಗೋದಾಗಲಿ, ಯಾವುದೋ ಮಾಲ್ಗೆ ಹೋಗೋದಾಗಲಿ, ಅಲ್ಲಿ ಅವರು ಬಿಲ್ಡಿಂಗ್ ರೇಟು, ಅವ್ರ ಇನ್ಫ್ರಾಸ್ಟ್ರಕ್ಚರ್ ರೇಟು ಎಲ್ಲ ಕೊಟ್ಟು ಎಕ್ಸ್ಟ್ರಾ ರೇಟ್ ಕೊಟ್ಟು ಪಾತ್ರೆ ತೊಗೊಂಬರೋದಕ್ಕಿಂತ ಹಿಂಗೆ ಹೋಲ್ಸೇಲ್, ಇದು ಹೋಲ್ಸೇಲು ಅಲ್ಲ, ರಿಟೈಲು ಅಲ್ಲ, ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ಸು. ಸೊ ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ ಹತ್ರ ನಾವು ತೊಗೊಂಡ್ರೆ ಹೋಲ್ಸೇಲ್ ಅವ್ರಿಗೆ ಹೆಂಗೆ ಕೊಡ್ತೀವಿ, ಆಮೇಲೆ ಶಾಪ್ ಅವ್ರಿಗೆ ಹೆಂಗೆ ಕೊಡ್ತೀವಿ, ಎಲ್ಲ ಕಾಸನ್ನು ನಾವು ಸೇವ್ ಮಾಡಿ ತುಂಬಾ ಕಮ್ಮಿ ಪ್ರೈಸಲ್ಲಿ ತೊಗೊಂಡಂಗೆ ಆಗುತ್ತೆ ನಮಗೆ. ಸೊ ಒಳ್ಳೆ ಪ್ರಾಡಕ್ಟ್ಸ್ನ ಕಮ್ಮಿ ಪ್ರೈಸಲ್ಲಿ ತೊಗೊತಾ ಇದ್ದೀವಿ ಅಂದರೆ ಯಾರಿಗೆ ತಾನೇ ಖುಷಿ ಆಗೋದಿಲ್ಲ ಹೇಳಿ. ಸೊ ಡೆಫಿನೆಟ್ಲಿ ಈ ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅವ್ರಿಗೆ ಗೊತ್ತಿಲ್ಲ ಅಂದರೆ ಡೆಫಿನೆಟ್ಲಿ ಅವ್ರಿಗೆ ಯೂಸ್ ಆಗಲಿ, ಬಿಕಾಸ್ ಗೊತ್ತಿದ್ದು ಜಾಸ್ತಿ ಕಾಸು ಕೊಟ್ಟು ತೊಗೊಳೋದು ಒಳ್ಳೇದಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ಇಲ್ಲಿ ನಿಮಗೆ ಏನೇನು ಸಿಗುತ್ತೆ ಅಂತ ಹೇಳ್ತೀನಿ ನಾನೀಗ. ಅವರು ಮೋಸ್ಟ್ ಫೇಮಸ್ ಮ್ಯಾನುಫ್ಯಾಕ್ಚರ್ ಬಂದುಬಿಟ್ಟು ಕುಕ್ವೇರು. ಸೊ ಕುಕ್ಕರು ನಿಮಗೆ ಯಾವ ಥರದಲ್ಲಿ ಬೇಕಾದರೂ ಸಿಗುತ್ತೆ. 12 ಲೀಟರ್ ಕುಕ್ಕರು ನಿಮಗೆ ಬರೀ 1,250 ರೂಪಾಯಲ್ಲಿ ಸಿಗ್ತಾ ಇದೆ. ಅದೇ ನೀವು ಬೇರೆ ಕಡೆ ತೊಗೊಳೋದಕ್ಕೆ ಹೋದರೆ 2,000 ಮಿನಿಮಮ್, ಕಮ್ಮಿ ಇಲ್ಲ, ಮ್ಯಾಕ್ಸಿಮಮ್ ಅಂತೂ ಬ್ರ್ಯಾಂಡ್ ಹೋದರೆ 4,000, 5,000, 3,500 ಹೇಳ್ತಾರೆ. ಸೊ ಇಲ್ಲಿ ಜಸ್ಟ್ ನಿಮಗೆ 1,250 ರೂಪೀಸ್ಗೆ 12 ಲೀಟರ್ ಕುಕ್ಕರ್ ಸಿಗ್ತಾ ಇದೆ. ಆ್ಯಂಡ್ 5 ಇಯರ್ಸ್ ವ್ಯಾರಂಟಿ ಇರುತ್ತೆ. ಸೊ ನೀವು ಯೋಚನೆ ಮಾಡ್ಬೋದು ಯಾವ ಥರ ಪ್ರಾಡಕ್ಟ್ಸ್ ನಿಮಗೆ ಇಲ್ಲಿ ಸಿಗುತ್ತೆ ಅಂತ ಹೇಳಿ. ಆ್ಯಂಡ್ ಬೇರೆ ಪ್ರಾಡಕ್ಟ್ಸ್ ಎಲ್ಲ ನಿಮಗೆ ಜಸ್ಟ್ 250 ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ. ನೀವೇನಾದರೂ ಪ್ಯಾನು, ಕಡಾಯಿ, ತಪ್ಪಲೆ, ಸ್ಟೀಲು ಈ ಥರ ಐಟಮ್ಸ್ ನೋಡ್ತಾ ಇದ್ರೆ 250 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಬನ್ನಿ, ನಾನೀಗ ನಿಮಗೆ ಅವ್ರ ಮ್ಯಾನುಫ್ಯಾಕ್ಚರ್ ಎಲ್ಲ ಹೇಗೆ ಮಾಡ್ತಾರೆ, ಸೊ ಏನು ಪ್ರೊಸೀಜರ್ ಇದೆ, ಒಂದೇ ಡೀಟೇಲಾಗಿ ತೋರಿಸ್ತೀನಿ.
ಸೊ ನೀವು ನೋಡಿದ್ರಲ್ಲ ಸ್ಟೆಪ್ ಬೈ ಸ್ಟೆಪ್ ಇದೆ ಅವ್ರದ್ದು, ಅಷ್ಟು ಕವರ್ ಮಾಡೋದಕ್ಕಾಗಲ್ಲ, ವಿಡಿಯೋ ಲಾಂಗ್ ಆಗುತ್ತೆ. ಸೊ ಶಾರ್ಟಾಗಿ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ಅವರು ಆ್ಯಕ್ಚುಲಿ ಕುಕ್ಕರ್ ರೆಡಿ ಮಾಡ್ತಾಯಿದ್ರು. ಸೊ ಸ್ಟೆಪ್ ಬೈ ಸ್ಟೆಪ್ ಅದು ಪ್ರೊಸೀಜರ್ ಫಾಲೋ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೀವು ಏನು ನೋಡ್ತಾ ಇದ್ರೆ ಲೇಸರ್ ನೇಮಿಂಗು. ಸೊ ನೀವು ಇಲ್ಲಿ ಯಾರ ನೇಮ್ ಬೇಕೋ ಆ ನೇಮನ್ನು ಬರೆಸ್ಕೊಬೋದು. ಸೊ ಅದನ್ನೇ ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ನೀವೇನಾದರೂ ಕಾರ್ಪೊರೇಟ್ ಗಿಫ್ಟ್ ಮಾಡ್ತಾ ಇದ್ದೀರಾ, ರಿಟರ್ನ್ ಗಿಫ್ಟ್ ಮಾಡ್ತಾ ಇದ್ದೀರಾ, ಗುರು ಪ್ರವೇಶಕ್ಕೆ ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಂತ ಇದ್ದೀರಾ ಅಂದರೆ ಇದು ಬೆಸ್ಟ್ ಸ್ಪಾಟ್ ರೀ ನಿಜವಾಗ್ಲೂ. ಯಾಕಂದರೆ ಅವರು ಬಲ್ಕ್ ಆರ್ಡರ್ಸ್ ಅಷ್ಟೇ ಅಲ್ಲ, ಸಿಂಗಲ್ ಆರ್ಡರ್ ಕೂಡ ತೊಗೊತಾ ಇದ್ದಾರೆ. ಸೊ ನೀವೇನೋ ಒಂದು ಸಿಂಗಲ್ ಆರ್ಡರ್ ತೊಗೊಂಡು ಅದಕ್ಕೆ ಯಾರಿಗೋ ಗಿಫ್ಟ್ ಕೊಡಬೇಕು, ನೇಮ್ ಬರೆಸ್ಬೇಕು ಅಂದರೆ ಅದನ್ನು ಕೂಡ ಮಾಡ್ಬೋದು. ಅಥವಾ ನಿಮ್ಮ ಮನೇಲೇ ಇಟ್ಕೊಬೇಕು, ನೆನಪಿನ ಕಾಣಿಕೆಗೆ ನಿಮ್ಮ ಹೆಸರೇ ಹಾಕ್ಕೊಬೇಕು, ಏನಾದರೂ ಮೆಮೊರಬಲ್ ಆಗಿರಬೇಕು, ದೊಡ್ಡ ಪಾತ್ರೆ ಏನಾದರೂ ತೊಗೊಬೇಕು ಅಂದರೆ ಡೆಫಿನೆಟ್ಲಿ ಮಾಡಿಕೊಡ್ತಾರೆ. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ನಾನು ನಿಮಗೆ ಏನೇನು ಅವೈಲೇಬಲ್ ಇದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನೀವು ಈ ಪಾತ್ರೆ ಎಲ್ಲ ನೋಡ್ತಾ ಇದ್ರೆ ಆಲ್ಮೋಸ್ಟ್ ಎಲ್ಲ ಕಿಚನ್ ಐಟಮ್ಸ್ ಇದೆ. ನಾನು ಹೋಗಿದ್ದೆ ಆ್ಯಂಡ್ ನಾನು ಶಾಪ್ ಕೂಡ ಮಾಡಿದೆ, ತುಂಬಾ ಐಟಮ್ಸ್ ತೊಗೊಂಡೆ. ಅಷ್ಟು ಐಟಮ್ಸ್ಗೆ ನಾನು ಜಸ್ಟ್ 2,000 ರುಪೀಸ್ ವರ್ತ್ ಅದು. ನನಗಂತೂ ಶಾಕ್ ಆಯಿತು, ನಮ್ಮ ಮನೇಲೆಲ್ಲ ಶಾಕ್ ಪೆಟ್ಟರು. ಜಸ್ಟ್ 8,000 ಇದು ಅಂತ ಹೇಳಿದರು. ಈಚೆ ನೀವು ತೊಗೊಳೋದಕ್ಕೆ ಹೋದರೆ ಮಿನಿಮಮ್ 5,000 ಆದರೂ ಆಗುತ್ತೆ ನಾನು ತೊಗೊಂಡಿದ್ದಷ್ಟು ಪ್ರಾಡಕ್ಟ್ಸ್ ತೊಗೊಳೋಕೆ ಹೋದರೆ. ಸೊ ನಿಮಗೆ ಪ್ರೈಸ್ ರೇಂಜಲ್ಲಿ ನಾನು ಕಂಪೇರ್ ಮಾಡಿ ಹೇಳ್ತಾ ಇದ್ದೀನಿ. ಅಯ್ಯೊಂದು 5,000 ರೂಪಾಯಿಗೆ ಆಗುವಷ್ಟು ಪಾತ್ರೆನ ನನಗೆ 2,000 ರೂಪಾಯಲ್ಲಿ ನನಗೆ ಸಿಕ್ತು. ಸೊ ಲಾಸ್ಟಲ್ಲಿ ತೋರಿಸ್ತೀನಿ ಏನೇನು ತೊಗೊಂಡಿದ್ದೆ ಅಂತ ಹೇಳಿ. ಸೊ ಇಲ್ಲಿ ಏನೇನು ಸಿಗುತ್ತೆ ಅಂತ ಎಲ್ಲ ನೋಡ್ತಾ ಇದ್ದೀರಾ. ನಾನು ಹೇಳ್ದಂಗೆ ಇಲ್ಲಿ 3 ಟೈಪ್ಸ್ ಇದೆ ಅವ್ರದ್ದು. ಅಡ್ಮಿನ್ ಏರಿಯಾ ಇದೆ, ಸ್ಟೋರೇಜ್ ಏರಿಯಾ ಇದೆ, ಮ್ಯಾನುಫ್ಯಾಕ್ಚರ್ ಏರಿಯಾ ಇದೆ. ಸೊ ಎಲ್ಲ ಏರಿಯಾಸು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಅವ್ರ ಹತ್ರ ಬ್ರ್ಯಾಂಡೆಡ್ ಕೂಡ ಸಿಗುತ್ತೆ. ಎಂಡ್ಯೂರಾ ಅಂತ ನೀವು ಬ್ರ್ಯಾಂಡ್ ಕೇಳಿರ್ತಾರ. ಸೊ ಬ್ರ್ಯಾಂಡೆಡ್ ಐಟಮ್ಸ್ ಕೂಡ ಅವರು ಮಾಡ್ತಾರೆ. ಯಾವ ಐಟಮ್ಸ್ ಬೇಕಾದರೂ ನೀವೇನಾದರೂ ಹೊಸ ಕಂಪ್ನಿ ಓಪನ್ ಮಾಡ್ತಾ ಇದ್ದೀರಾ, ನಿಮ್ಮದೇ ಓನ್ ಬ್ರ್ಯಾಂಡ್ ಮಾಡ್ತಾ ಇದ್ದೀರಾ ಅಂದರೆ ಅದಕ್ಕೂ ನಿಮಗೆ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ತಾರೆ ಅವರು. ನೀವು ಯಾವ ಬ್ರ್ಯಾಂಡ್ ಇದೆಯೋ ಆ ಬ್ರ್ಯಾಂಡನ್ನು ಟೈಪ್ ಮಾಡಿ ಅಥವಾ ನೇಮ್ ಮಾಡಿ ಫುಲ್ ಪ್ಯಾಕೇಜಿಂಗಲ್ಲಿ ಕೊಡ್ತಾರೆ. ಸೊ ನೀವೇನಾದರೂ ಒಂದು ಪಾತ್ರೆ ಶಾಪು ಓಪನ್ ಮಾಡಬೇಕು ಅಂತ ಇದ್ದೀರಾ ಅಂದರೆ ಇದು ಡೆಫಿನೆಟ್ಲಿ ಒಳ್ಳೆ ಸ್ಪಾಟು, ನಿಮಗೆ ತುಂಬ ಕಮ್ಮಿ ರೇಟಲ್ಲಿ ಸಿಗುತ್ತೆ. ನೀವೇನಾದರೂ ಇನ್ನು ಬಲ್ಕ್ ಆರ್ಡರ್ಸಲ್ಲಿ ಬರ್ತಾ ಇದ್ದೀರಾ ಅಂದರೆ ನಾರ್ಮಲ್ ಪ್ರೈಸ್ ಏನಿದೆ ಆ ಪ್ರೈಸ್ಗಿಂತ ಇನ್ನು ಕಮ್ಮಿ ಪ್ರೈಸಲ್ಲಂತೂ ಗ್ಯಾರಂಟಿ ಸಿಗುತ್ತೆ. ಆ್ಯಂಡ್ ಕುಕ್ಕರ್ಸ್ಗೆ ಬಂದರೆ ನಿಮಗೆ 1 ಲೀಟರಿಂದ ಸ್ಟಾರ್ಟ್ ಆಗುತ್ತೆ, ಮ್ಯಾಕ್ಸಿಮಮ್ 12 ಲೀಟರ್ಸ್ವರೆಗೂ ಇದೆ. ಆ್ಯಂಡ್ ಅಗೇನ್ ದನ್ ಪ್ರೈಸ್ ಹೇಳ್ದಂಗೆ ತುಂಬಾ ಲೋ ಪ್ರೈಸಲ್ಲಿದೆ. ಆ್ಯಂಡ್ ವಾರಂಟಿ ಬಂದುಬಿಟ್ಟು ನಿಮಗೆ 5 ಇಯರ್ಸ್ ವಾರಂಟಿ ಇದೆ. ಸೊ ಯಾರಾದರೂ ನಂಬ್ತೀರಾ ಇಷ್ಟು ಕಮ್ಮಿ ರೇಟಲ್ಲಿ ಇಷ್ಟು ಹೈ ಕ್ವಾಲಿಟಿಯಲ್ಲಿ 5 ಇಯರ್ಸ್ ವ್ಯಾರಂಟಿ ಸಿಗುತ್ತೆ ಅಂತ? ಸೊ ನಾನು ಇಲ್ಲಿಗ ಕುಕ್ಕರೆಲ್ಲ ಅವರು ತಯಾರಿ ಮಾಡ್ತಾಯಿದ್ರು, ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ರು. ಸೊ ಕೆಲವೊಂದು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡಿ ಅವರು ಹೇಗೆಲ್ಲ ಮಾಡ್ತಾರೆ ಅಂತ. ಕಿತ್ನ ಲೀಟರ್ ಹೇ? 3 ಲೀಟರ್ಸ್. रुको रुको, विशिल है तुम्हारा पास? ಸೊ ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿ ಸೂಪರಾಗಿ ಕುಕ್ಕರ್ ರೆಡಿ ಮಾಡಿಬಿಟ್ರು ಕುಕ್ಕರ್ನ ಅಂತ ಹೇಳಿ. ಅದೇ ಥರ ನೀವು ಯಾವ ಥರ ಬೇಕಾದರೂ ಕಸ್ಟಮೈಸ್ ಮಾಡ್ಕೊಬೋದು, ಏನು ಪಾತ್ರೆ ಬೇಕಾದರೂ ಕಸ್ಟಮೈಸ್ ಮಾಡ್ಕೊಬೋದು. ಕುಕ್ಕರು ನಾನ್ ಸ್ಟಿಕ್ ಸಿಗುತ್ತೆ ಅವ್ರ ಹತ್ರ. ಸೊ ನಾನ್ ಸ್ಟಿಕ್ಗೆ 1 ಇಯರ್ ವ್ಯಾರಂಟಿ ಕೊಡ್ತಾರೆ, ಕುಕ್ಕರು ಅಲ್ಯೂಮಿನಿಯಮ್ಸ್ಗೆಲ್ಲ 5 ಇಯರ್ಸ್ ವ್ಯಾರಂಟಿ ಕೊಡ್ತಾರೆ. ಸೊ ಯಾವ ಥರ ಬೇಕಾದರೂ ನೀವು ಕಸ್ಟಮೈಸ್ ಮಾಡಿಸ್ಕೊಬೋದು. ಸೊ ನಾನು ನಿಮಗೆ ಒಂದು ಒಳ್ಳೆ ಇಂಡಸ್ಟ್ರಿ ತೋರಿಸಿದ್ದೀನಿ. ಸುಮ್ಮನೆ ಕಾಸನ್ನು ತೊಗೊಂಡೋಗಿ ಬಿಲ್ಡಿಂಗ್ಸ್ಗೆ ಇಟ್ಬಿಟ್ಟು ಅವ್ರ ಎಕ್ಸ್ಟ್ರಾ ಟ್ಯಾಕ್ಸು ಜಿ ಎಸ್ ಟಿ ಅಂತ ಇಟ್ಟು ಎಲ್ಲ ವೇಸ್ಟ್ ಮಾಡ್ಕೊಬೇಡಿ. ನೀವು 1 ತೊಗೊಳೋ ಹತ್ರ ಇಲ್ಲಿ ನೀವು 2 ತೊಗೊಬೋದು. ಸೊ ಡೆಫಿನೆಟ್ಲಿ ಈ ಪ್ಲೇಸ್ಗೆ ವಿಸಿಟ್ ಮಾಡಿ, ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ಆ್ಯಂಡ್ ಆದಷ್ಟು ನನ್ನ ಡೀಟೇಲ್ಸ್ ಎಲ್ಲ ಕವರ್ ಮಾಡಿ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ. ಇದೇನು ನೋಡ್ತಾ ಇದ್ದೀರ, ಅವರು ಇಂಡಸ್ಟ್ರಿ ಈಚೆ ಅಂದರೆ ಪಕ್ಕದಲ್ಲೇ ಅವರ ಇಂಡಸ್ಟ್ರಿ ಹತ್ರನೇ ಒಂದು ಔಟ್ಲೆಟ್ ಅಂತ ಇಟ್ಟಿದ್ದಾರೆ ಈಚೆ ಬೊಮ್ಮಸಂದ್ರದಲ್ಲಿ.
ಸೊ ಇಲ್ಲೆಲ್ಲ ನೀವು ಅವ್ರು ಏನೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅದನ್ನೆಲ್ಲ ಡಿಸ್ಪ್ಲೇಗೆ ಇಟ್ಟಿದ್ರು. ಸೊ ನಾನು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಇದನ್ನು ಕೂಡ ಕವರ್ ಮಾಡಿದ್ದೀನಿ. ಸೊ ನೀವು ಇಲ್ಲಿ ನೋಡ್ಬೋದು ಏನೇನೆಲ್ಲ ಸಿಗ್ತಾ ಇದೆ ಅಂತ. ನಾವು ಅಡುಗೆ ಮಾಡೋರಿಗೆ ನಮಗೆ ಗೊತ್ತಿರುತ್ತೆ ಇದನ್ನೆಲ್ಲ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಹೇಳಿ. ಅವರಲ್ಲಿ ತವಾ ಐಟಮ್ಸು ಅಷ್ಟೇ, ತವಾ ಐಟಮ್ಸ್ ತುಂಬಾ ಕಲೆಕ್ಷನ್ಸ್ ಇದೆ. ಒನ್ ನೋಡಿದ್ರೆ ಒನ್ ನೋಡೋ ಹಂಗಿಲ್ಲ, ಯಾವ್ದು ತೊಗೊಳ್ಬೇಕು ಅಂತ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಆ್ಯಂಡ್ ಅಗೇನ್ ನಾನು ಕುಕ್ಕರ್ ಬಗ್ಗೆ ಹೇಳ್ದಂಗೆ, ಕುಕ್ಕರ್ ಇಲ್ಲಿ ಸಿಗೋ ಅಷ್ಟು ಕಮ್ಮಿ ರೇಟಲ್ಲಿ ನಿಮಗೆ ಹೊರಗಡೆ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಅದು ಬೆಟ್ ಮಾಡಿ ಹೇಳ್ತೇನೆ ನಾನು, ಬಿಕಾಸ್ ನಾನು ಓನಾಗಿ ಹೋಗಿ ವಿಸಿಟ್ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಆ್ಯಂಡ್ ಕ್ವಾಲಿಟಿ ಕೂಡ, ಓ ಇಷ್ಟು ಕಮ್ಮಿ ರೇಟಲ್ಲಿ ಕೊಡ್ತಿದ್ದಾರೆ ಕ್ವಾಲಿಟಿ ಅಂತ ಏನು ಥಿಂಕ್ ಮಾಡೋದೇನಿಲ್ಲ. ಕ್ವಾಲಿಟಿ ಹೈ ಕ್ವಾಲಿಟಿ ಇದೆ. ಆ್ಯಂಡ್ ಪ್ರೈಸ್ ಅಂತೂ ತುಂಬಾ ಕಮ್ಮಿ ಇದೆ. ಆ್ಯಂಡ್ ವ್ಯಾರಂಟಿ ಕೂಡ ನಿಮಗೆ 5 ಇಯರ್ಸ್ ಇದೆ. ಸೊ ಅವರು ಓನಾಗೆ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋದ್ರಿಂದ ಸೊ ನಿಮಗೆ GST ಆಗಲಿ, ಬಿಲ್ಡಿಂಗ್ ರೇಟ್ ಆಗಲಿ, ಟ್ಯಾಕ್ಸ್ ಆಗಲಿ ಎಲ್ಲ ಕಟ್ಟಾಗಿ ನಿಮಗೆ ಕಮ್ಮಿ ಕಾಸಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಕಡಾಯಿ ಇದೆ ನಿಮಗೆ, ಪ್ಯಾನ್ ಇದೆ. ಆ್ಯಂಡ್ ಕುಕ್ಕರ್ಸ್ ನೋಡಿ, ಇಲ್ಲಿ 5 ಲೀಟರ್ಸ್ ಇಟ್ಟಿದ್ದಾರೆ, 12 ಲೀಟರ್ಸು, 10 ಲೀಟರ್ಸು, 8 ಲೀಟರ್ಸು, ಕಮ್ಮಿ 1 ಲೀಟರಿಂದ ಕೂಡ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಈ ಥರ ಎಲ್ಲ ನಾವು ಗೊಜ್ಜು ಮಾಡೋದಕ್ಕೆ, ಕರಿ ಮಾಡೋದಕ್ಕೆ, ಬಿರಿಯಾನಿ ಮಾಡೋದಕ್ಕೆಲ್ಲ ಯೂಸ್ ಮಾಡ್ತೀವಿ. ಸೊ ಆಲ್ಮೋಸ್ಟ್ ಎಲ್ಲ ಟೈಪ್ ಇದೆ. ಆ್ಯಂಡ್ ಮಿಕ್ಸರ್ಗೆ ಬಂದರೆ ಅವರಲ್ಲಿ ಸ್ಪೆಷಲ್ ಪ್ರೈಸ್ ರೇಂಜ್ ಇದೆ ನಿಮಗೆ. ಮಿಕ್ಸರ್ ಜಸ್ಟ್ ಸ್ಟಾರ್ಟಿಂಗ್ ಫ್ರಮ್ 2000, ನಂಬ್ತೀರ ನೀವು, 2000 ಸ್ಟಾರ್ಟಾಗಿ ಮ್ಯಾಕ್ಸಿಮಮ್ ಅಪ್ ಟು 2500-800 ಇದೆ ಅಷ್ಟೇ. ಸೊ ಯಾವ ಮಿಕ್ಸರ್ ಬೇಕಾದರೂ ನೀವು ಅಲ್ಲಿ ಚೂಸ್ ಮಾಡ್ಬೋದು. ಸೊ ಪ್ರೈಸ್ ಸ್ಟಾರ್ಟಿಂಗ್ ರೇಂಜ್ ನಿಮಗೆ ಜಸ್ಟ್ 2000 ರುಪೀಸ್ ಇದೆ. ಆ್ಯಂಡ್ ನನಗದಂತೂ ತುಂಬ ಅಟ್ರಾಕ್ಟಿವ್ ಅನ್ನಿಸ್ತು. ಈಚೆ ನೀವು ತೊಗೊಳಕ್ಕೆ ಹೋದ್ರೆ ಮಿನಿಮಮ್ 3000 ಆದರೂ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಅವ್ರ ಹತ್ರ ಎಂಡ್ಯೂರಾ ಗ್ಯಾಸ್ ಸ್ಟವ್ ಇದೆ, ಸ್ಟೀಲ್ ಗ್ಯಾಸ್ ಸ್ಟವು. ಆ್ಯಂಡ್ ಈ ಥರ ಎಲ್ಲ ಸ್ವಲ್ಪ ಫ್ಯಾನ್ಸಿ ಐಟಮ್ಸ್ ಕೂಡ ಇದೆ. ಈ ಥರ ಎಲ್ಲ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಕಿಚನಲ್ಲಿ ನಮಗೆ. ಸೊ ದಿಸ್ ಈಸ್ ಕೋಟೆಡ್ ಇರುತ್ತೆ ನಿಮಗೆ. ಅಷ್ಟೇ ಅಲ್ಲ, ಅವ್ರ ಹತ್ರ ಅಯೋಡೈಸ್ಡ್ ಬ್ಲ್ಯಾಕ್ ಕಲರ್ ವೆಸಲ್ಸ್ ಕೂಡ ಸಿಗುತ್ತೆ. ನಾನು ಅದೇ ತೊಗೊಂಡಿರೋದು, ತೋರಿಸ್ತೀನಿ ನಿಮಗೆ. ಸೊ ಅದರ ಸ್ಪೆಷಾಲಿಟಿ ಏನು ಅಂದರೆ ಕಲರ್ ಹೋಗೋದಿಲ್ಲ, ಬಟ್ ಕೋಟಿಂಗೂ ಇರೋದಿಲ್ಲ, ಬಟ್ ನಿಮಗೆ ಕಲರು ಬ್ಲ್ಯಾಕ್ ಕಲರ್ ಆಗಿರುತ್ತೆ. ಸೊ ಅದನ್ನು ಆ್ಯಕ್ಚುಲಿ ಹಾಗೆ ಹೇಳ್ತಾರೆ. ಆ್ಯಂಡ್ ಇಲ್ಲಿ 7 ಪೀಸ್ ಸೆಟ್ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಇದ್ರ ಬಗ್ಗೆ ಕೂಡ ನಾನು ನಿಮ್ಮ ಜೊತೆ ಸ್ವಲ್ಪ ಡೀಟೇಲ್ಸ್ ಶೇರ್ ಮಾಡ್ತೀನಿ. ಸೊ ಅವ್ರ ಹತ್ರ ನೀವೇನಾದರೂ ಸೆಟ್ ವೈಸ್ ತೊಗೊತಾ ಇದ್ದರೆ ಇದು ಗಿಫ್ಟ್ ಮಾಡೋದಕ್ಕೆಲ್ಲ ಚೆನ್ನಾಗಿರುತ್ತೆ. 7 ಪೀಸ್ ಇರುತ್ತೆ ಈ ಸೆಟ್ಟಲ್ಲಿ. ಸೊ ಪ್ರೈಸ್ ರೇಂಜ್ ಎಲ್ಲ ಅವ್ರ ಹತ್ರ ಕೇಳಿ ಹೇಳ್ತೀನಿ. ಇದರಲ್ಲಿ ಎಷ್ಟು ಪೀಸ್ ಬರುತ್ತೆ ಸರ್? 7 ಪೀಸ್ ಬರುತ್ತಾ? ತೌಸಂಡ್ ಫೈವ್ ಸೆವೆಂಟಿ ಫೈವ್ ಓಕೆ. 1575ಗೆ 5 ಪೀಸ್ ಕೊಡ್ತಾ ಇದ್ದೀರಾ. ಎಷ್ಟು ಲೀಟರ್ ಇದೆ ಇದು? ದಿಸ್ ಇಸ್ 4 ಪೀಸಸ್. ಹಾಂ, 7 ಪೀಸಸ್ ಇನ್ಕ್ಲೂಡಿಂಗ್ ದ ಲೀಟರ್. ಓಕೆ ಓಕೆ. ಸೊ ಕೇಳಿದ್ರಿ ಎಲ್ಲ ಪ್ರೈಸ್ ಎಷ್ಟು ಅಫೋರ್ಡಬಲ್ ಆಗಿದೆ ಅಂತ. ಸೊ ಡೆಫಿನೆಟ್ಲಿ ಎಲ್ಲ ಕವರ್ ಮಾಡಿದ್ದೀನಿ ನಾನು, ಏನೂ ಬಿಟ್ಟಿಲ್ಲ. ಏನೇನು ಸಿಗುತ್ತೋ ಅವ್ರ ಹತ್ರ ಎಲ್ಲ ಕವರ್ ಮಾಡಿದ್ದೀನಿ. ತುಂಬಾ ಅಫೋರ್ಡಬಲ್ ಇದೆ ಅಲ್ಲಿ. ನಿಜವಾಗ್ಲೂ ನನ್ನ ಬೆಸ್ಟ್ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಇದ್ದೀನಿ, ತುಂಬ ಅಫೋರ್ಡಬಲ್ ಆಗಿದೆ. ಸೊ ನೀವೇನಾದರೂ ಕಾಸು ಸೇವ್ ಮಾಡಬೇಕು, ನಿಮ್ಮ ಹಾರ್ಡ್ ಹರ್ನ್ ಮನಿನ ಸುಮ್ಮ ಸುಮ್ಮನೆ ಎಲ್ಲ ಹೋಗಿ ವೇಸ್ಟ್ ಮಾಡಬಾರ್ದು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ಡೆಫಿನೆಟ್ಲಿ ಇಲ್ಲಿಗೆ ವಿಸಿಟ್ ಮಾಡಲೇಬೇಕು. ಆ್ಯಂಡ್ ನಾನು ಹೇಳಿದ್ನೆಲ್ಲ ನಾನು ತೊಗೊಂಡೆ ಅಂತ, ಈಸ್ಟ್ ಐಟಮ್ಸ್ನ ನಾನು ತೊಗೊಂಡೆ, 3 ಕಡಾಯಿ ತೊಗೊಂಡೆ, ಒಂದು ಪ್ಯಾನ್ ಥರ ತೊಗೊಂಡೆ, ಒಂದು ಕುಕ್ಕರ್ ತೊಗೊಂಡೆ, ಒಂದು ಫ್ರೈ ಪ್ಯಾನ್ ತೊಗೊಂಡೆ. ಇಷ್ಟು ಎಲ್ಲದಕ್ಕೂ ನನಗೆ 1950 ರುಪೀಸ್ ಏನೋ ಬಿತ್ತು ಅಷ್ಟೇ. ನೀವು ನಂಬ್ತೀರಾ? ಆ್ಯಂಡ್ 5 ಇಯರ್ಸ್ ವ್ಯಾರಂಟಿ ಇದೆ. ಸೊ ತುಂಬ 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 ಖುಷಿ ಆಯಿತು. ನೀವು ಅಷ್ಟೇ ವಿಸಿಟ್ ಮಾಡಿದ್ರೆ ತುಂಬ ಖುಷಿ ಪಡ್ತೀರಾ, ತುಂಬ ಸ್ಯಾಟಿಸ್ಫೈಡ್ ಆಗುತ್ತೆ. ಆ್ಯಂಡ್ ಏನಾದರೂ ಡೀಟೇಲ್ಸ್ ನಾನು ಮಿಸ್ ಮಾಡಿದರೆ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ ಕಮೆಂಟ್ಸ್ ಹಾಕಿ. ಓಕೆ, ಥ್ಯಾಂಕ್ ಯು, ಬಾಯ್.